ಕುರು ಸಭಾಂಗಣ ಶಿಶೋಭಿತ ಮಣಿಮಕುಟ ಒಂದೇ ಬಾಣದಿಂದ ಗಂಗಾ ಪ್ರವಾಹವನ್ನು ಹೆಬ್ಬಾಗ ಮಾಡಿದ ಗುರುಶ್ರೇಷ್ಠ ಭೀಷ್ಮ ಪಿತಾಮಹರಿಗೆ ನಮೋ ನಮಃ. ಈ ಕುರು ಸಭಾಂಗಣದಲ್ಲಿ ಕೇಸರಿಯಂತೆ ಕಂಗೊಳಿಸುತ್ತಿರುವ ಆಚಾರ್ಯ ದ್ರೋಣರಿಗೆ ನಮೋ ನಮಃ. ಸಕಲ ವೇದಾಂತ ಸಾಗರ, ಹಿತೋಕ್ತಿಯ ಸುಂದರ, ಮಮತೆಯ ಮಂಧಾರ ಚಿಕ್ಕಪ್ಪ ವಿಧುರ ಮಹಾಶಯರಿಗೆ ನಮೋ ನಮಃ. ಧಮನಿ ಧಮನಗಳಲ್ಲೂ ಕುರು ರಕ್ತವನ್ನು ಹಂಚಿಕೊಂಡು ಹುಟ್ಟಿರುವ ನನ್ನ ಸಹೋದರ ದುಶ್ಯಾಸನ ಅಪೂರ್ವ ಬಿಲ್ಲಾಳು, ಕೆಚ್ಚೆದೆಯ ಕಟ್ಟಾಳು, ಈ ಕೌರವೇಶ್ವರನ ಕಣ್ಮಣಿ, ಸದಾ ನನ್ನ ಶಿಯೋಭಿಲಾಷೆಯನ್ನೇ ಆಶಿಸುತ್ತಿರುವ ನನ್ನ ಅಂಗಾಧಿಪತಿ ಕರ್ಣ. ಮಿತ್ರ ಸುಯೋಧನ, ಪ್ರಜ್ವಲಿಸಿ ದಗದಗನೆ ಹುರಿಯುತ್ತಿರುವ ಈ ನನ್ನ ಕೋಪಾಗ್ನಿಗೆ ಸಕಾಲಕ್ಕೆ ಆಜ್ಞೆಯ ನೆರೆದು ಸದಾ ಈ ನನ್ನ ಕುರುರತ್ನ ಸಿಂಹಾಸನವನ್ನು ಪೋಷಿಸಿಕೊಂಡು ಬರುತ್ತಿರುವ ನನ್ನ ಸೋದರ ಮಾವ ಶಕುನಿ. ಎಂತಹ ಅಪೂರ್ವ ವೀರರತ್ನಗಳು ಈ ಕುರುರಾಜ ಮಣಿಮಕುಟದಲ್ಲಿ ರಾರಾಜಿಸುತ್ತಿರುವಾಗ ಕುರುಗಳ ಛನನ ಮೆರೆದು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿರೆ ಸಹೋದರ ದುಶ್ಯಾಸನ ಅಗ್ರಜ, ಗುರುಗಳ ಛನನ ಮೆರೆದು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿರೆ ಗುರುಕುಂಭಿನಿಯ ಕಾರ್ತ ಸ್ವರ ಸಂಪನ್ನ ದೀಪ್ತಿ ಮಣಿಪುಟ ವರ್ಧನಕ್ಕೆ ಧುರೋಧರ ನಿಪುಣ ನಿರ್ಜನೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯಾಸನಾದಿಗಳಿರಲು ಯನಹಿ ಹರೆನಗೆ ಸುರಸಿಂಧೂತನಯ ಗುರುವಂದ್ಯ ವಿನಯ ಪಿತಾಮಹ ಭೀಷ್ಮ, ಆಚಾರ್ಯ ದ್ರೋಣ, ಚಿಕ್ಕಪ್ಪ ವಿಧುರ, ಸಹೋದರ ದುಶ್ಯಾಸನ, ಅಗ್ರಜ, ಮಿತ್ರ ಕರ್ಣ, ಸುಯೋಧನ, ಮಾವ ಶಕುನಿ, ಸಾಟಿ ಇರುವರ ನನಗೆ ಸರಿ ಸಾಟಿ ಇರುವರ ಸಾಟಿ ಇರುವರ
ನನಗೆ ಸರಿಸಾಟಿ ಇರುವರ ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಬಾಳುತ್ತಿಹ ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಬಾಳುತ್ತಿಹ ಸಾಟಿ ಇರುವರೆಗೆ ನನಗೆ ಸರಿ ಸಾಟಿ ಇರುವರ ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದೊಳು ರಿಪುಗಳ ವಧಿಸದೆ ಬಿಡುವನೆ ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದೊಳು ರಿಪುಗಳ ವಧಿಸದೆ ಬಿಡುವನೆ ಈ ಮಾವ ಶಕುನಿ ಸಲಹೆ ನೀಡದಿರುವನೆ ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೆ ಈ ಮಾವ ಶಕುನಿ ಸಲಹೆ ನೀಡದಿರುವನೆ ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೆ ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನೆ ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನೆ ಹೇಗಿರುವಲ್ಲೇ ಸಾಟಿ ಇರುವರೆ ನನಗೆ ಸರಿ ಸಾಟಿ ಇರುವ ಸಾಟಿ ಇರುವರೆ ನನಗೆ ಸರಿ ಸಾಟಿ ಇರುವರೆ ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿ ಕೆತ್ತಿ ಬಾಳುತ್ತಿಹ ಗುರುಕುಲ ಸಿಂಹಾಸನದಿ ಬಿಡದೆ ಶೌರ್ಯ ಏಕೈಕ ದೊರೆ ಜನಿಸಿ ಬಾಳುತ್ತಿಯ ಸಾಟಿ ಇರುವರೆಗೆ ನನಗೆ ಸರಿ ಸಾಟಿ ಇರುವರ ಪಿತಾಮಹ ಈ ದಿನದ ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರಾ? ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಸೈನ್ಯದ ಸಹಾಯವಿಲ್ಲದೆ ಆ ಕೃಷ್ಣನನ್ನೇ ನಂಬಿಕೊಂಡಿರುವ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳುವಂತೆ ಆ ಕೃಷ್ಣನನ್ನು ರಾಯಭಾರಿಯನ್ನಾಗಿ ಕಳುಹಿಸಿರುವರಂತೆ. ಅರಣ್ಯದಲ್ಲಿ ಅನಾಗರಿಕರಂತೆ ಅಲೆದಾಡುತ್ತಿದ್ದವರ ಧೈರ್ಯವನ್ನು ನೋಡಿದಿರಾ? ಅದೆಷ್ಟರ ಮಟ್ಟಿಗಿರುವುದು? ಅಗ್ರಜ, ಚಿಂತೆಯನ್ನು ಬಿಡಿ, ಅವರೈವರನ್ನು ಚಂಡಾಡಿ ಬಿಡುವನು. ಸುಯೋಧನ, ಪಾಂಡವರಿಗೆ ಅರ್ಧ ರಾಜ್ಯ ಕೊಡದೆ ಹೋದರೆ ಯುದ್ಧವು ಸಿದ್ಧವಲ್ಲವೇ? ಯುದ್ಧವೇ ಯುದ್ಧ, ಯುದ್ಧಕ್ಕೆ ನಾನು ಸದಾ ಸಿದ್ಧ. ಆತ ಏನು ಹೇಳಿದೆ? ನನ್ನ ಬಳಿ ಹನ್ನೊಂದು ಅಶ್ವಹಿಣಿ ಸೈನ್ಯ ಬಿರುವುದು. ಅದರ ಹಿಡಿತಕ್ಕೆ ಸಿಕ್ಕವರು ಮದಿಸಿದ ಆನೆಯ ಕಾಲಿಗೆ ಸಿಕ್ಕ ಬಾಳೆಹಣ್ಣಿನಂತೆ ನಚ್ಚುಗುಚ್ಚಾಗಿ ಹೋಗುವರು. ಅದು ಹಾಗಿರಲಿ ಸಹೋದರ ದುಶ್ಯಾಸ, ಅಗ್ರಜ, ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಬೇಕಾದ ಸರಿಯಾದ ಕರ್ಮೋಪದೇಶಕನಾರು? ನಮ್ಮ ಅಂಗರಾಜಪತಿಯಾದ ಕರ್ಣನಿಲ್ಲವೇ? ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಾಗ ಅವರ ಎದುರಿನಲ್ಲಿ ಬೆಳೆದ ನಮಗೇಕೆ ಅದರ ಚಿಂತೆ? ಸಮಾಚಾರವೇನು? ಪುರುಷೋತ್ತಮ. ಯಾರು ಪುರುಷೋತ್ತಮ? ಅವನಾರಿಗೆ ಪುರುಷೋತ್ತಮ. ರಾಜಾದಿರಾಜನು ಪುರುಷ ಶ್ರೇಷ್ಠನಾದ ನಾನಿರುವಲ್ಲಿ ಆ ಗೊಲ್ಲನು ನೇರವಾಗಿ ನನ್ನರ ಮನೆಗೆ ಬರುವನೆಂದು ಸಕಲ ಭೋಗಗಳನ್ನು ಸಿದ್ಧಪಡಿಸಿದ್ದೆನು. ಆದರೆ ನನ್ನರ ಮನೆಗೆ ಬಾರದೆ ಈ ದಾಸಿಪುತ್ರ ವಿಧುರನ ಮುರುಕು ಜೋಪಡಿಯನ್ನು ಆಶ್ರಯಿಸಿರುವನಂತೆ. ಎಷ್ಟೇ ಆಗಲಿ ಬುದ್ಧಿ ಎಲ್ಲಿ ತಾನೇ ಹೋದಿತು? ದುರ್ಯೋಧನ, ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಶ್ರೀಕೃಷ್ಣ ಪರಮಾತ್ಮರು ಇಲ್ಲಿಗೆ ಬರುತ್ತಿರೋ ಹೊರತು ನಿನ್ನ ಯಾಚನೆಗಾಗಿಲ್ಲ. ಸಾಕು, ಸುಮ್ಮನಿರು. ವಿಧುರ, ಏನು ಹೇಳಿದೆ? ಪಾಂಡ
ಅವರಿಗೆ ಕೊಡಬೇಕಾದ ಅರ್ಧ ರಾಜ್ಯದ ವಿಚಾರವನ್ನು ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ? ಸಾಕು ಸಾಕು, ಬಾಯಿ ಮುಚ್ಚು. ಬಲವಂತನಾದ ನಿನಗೆ ನ್ಯಾಯವೋ ಅಧೀನವೋ? ನ್ಯಾಯಕ್ಕೆ ಸರ್ವರು ಅಧೀನವಾದ ನ್ಯಾಯಸಮ್ಮತವಾದ ಧರ್ಮ ನೀತಿಯಂತೆ ನಡೆದುಕೋ. ವೀರರಿಂದ ಪರಿವೃತ್ತರಾದ ಚಕ್ರವರ್ತಿಗಳಿಗೆ ಓರ್ವ ದಾಸಿಯ ಪುತ್ರನಿಂದ ಧರ್ಮೋಪದೇಶ ಅನವಶ್ಯಕ. ರೋಗಿಗೆ ಆಪತ್ಯವು ರುಚಿಸುವಂತೆ ಪಥ್ಯವು ರುಚಿಸುವುದಿಲ್ಲ. ನಿನ್ನ ಮರಣದ ಕಾಲ ಸಮೀಪಿಸುತ್ತಿರುವ ಈ ಬುದ್ಧಿನಂತೆ ನಡೆದುಕೊಳ್ಳುತ್ತದೆ. ಒದರದಿರುಲೋ ವಿದುರ ಸದನದಿ, ಹುಡುಕಿ ಒದರದಿರುಲೋ ವಿದುರ ಸದನದಿ. ಒದರದಿರುಲೋ ವಿದುರ ಸದನದಿ, ದುಡುಕಿ ಒದರದಿರುಲೋ ವಿದುರ ಸದನದಿ. ನೆರೆದ ಸಭೆಯೊಳು ನಿಂತು ಜರಿದು ಈ ಕೌರವನ, ನೆರೆದ ಸಭೆಯೊಳು ನಿಂತು ಜರಿದು ಈ ಕೌರವ. ಉಡಿವೆಯ ತೊಡೆಯಿರಿದು ಕೊಡುವೆ ಈ ಕಷ್ಟಗಳು, ಉಡಿವೆಯ ತೊಡೆಯಿರಿದು ಕೊಡುವೆ ಈ ಖಡ್ಗದೊಳು. ಒದರದಿರುಲೋ ವಿದುರ ಸದನದಿ, ದುಡುಕಿ ಒದರದಿರುಲೋ ವಿದುರ ಸದನದಿ. ಎದುರ ಹೆಬ್ಬಲಿಯ ಮಗ ನೀನು ಪರದೇಶಿ, ಹೆಬ್ಬುಲಿಯ ಗರುವವನು ಛೇದಿಸುವ ತರದಿ. ಹೆಬ್ಬಲಿಯ ಮಗ ನೀನು ಪರದೇಶಿ, ಹೆಬ್ಬುಲಿಯ ಗರುವವನು ಛೇದಿಸುವ ತರದಿ. ಕಡುವೈರಿ ಪಾಂಡವರ ಪರವಹಿಸಿ ಈ ಛಲದಂಕ ಮಲ್ಲ ಗುರು ದೊರೆಯ ಧಿಕ್ಕರಿಸಿ. ಎದುರ ಕಡುವೈರಿ ಪಾಂಡವರ ಪರವಹಿಸಿ ಈ ಛಲದಂಕ ಮಲ್ಲ ಗುರು ದೊರೆಯ ಧಿಕ್ಕರಿಸಿ. ಒದರದಿರುಲೋ ವಿದುರ ಸದನದಿ, ಹುಡುಕಿ ಒದರದಿರುಲೋ ವಿದುರ ಸದನದಿ. ಒದರದಿರುಲೋ ವಿದುರ ಸದನದಿ, ಹುಡುಕಿ ಒದರದಿರುಲೋ ವಿದುರ ಸದನದಿ. ಸಹೋದರ ದುಶ್ಯಾಸನ, ಅಗ್ರಜ, ಪೂಜ್ಯನು ಹಿರಿಯನೆಂದು ಸುಮ್ಮನಿದ್ದ ಮಾತ್ರಕ್ಕೆ ರಾಜಸಭೆ ಎಂಬುದನ್ನು ಮರೆತು ಮಿತಿಮೀರಿ ಮಾತನಾಡುತ್ತಿದ್ದಾನೆ. ಕೂಡಲೇ ವಿದುರನನ್ನು ಸಭೆಯಿಂದ ಆಚೆ ತಳ್ಳಿಬಿಡು. ಎಲವೆಲೋ ವಿದುರ, ಅಣ್ಣನ ಮಾತಿಗೆ ವಿರುದ್ಧವಾಗಿ ಮಾತನಾಡ್ತಿರುವ ಈ ಕೂಡಲೇ ಸಭೆಯನ್ನು ಬಿಟ್ಟು ತೊಲಗು. ಎಲ್ಲವಾದರೂ ಅನರ್ಥವಾದೀತು. ಕೆಲವು ದುರ್ಯೋಧನ, ನನ್ನನ್ನು ಸಭೆಯಿಂದ ಆಚೆ ತಳ್ಳುವಷ್ಟು ಸೊಕ್ಕುಂಟಾಯಿತೆ ಅವಿವೇಕಿ. ಜಗದೊಡೆನಾದ ಶ್ರೀಕೃಷ್ಣ ಪರಮಾತ್ಮನು ಜರಿದ ನಿನ್ನ ನಾಲಿಗೆಯು ಸೇರಿ ಹೋಗಬಾರದೆ. ಕೇಳು, ಹಿಂದೆ ದ್ರೌಪದಿಯ ವಸ್ತ್ರಾಭರಣ ಕಾಲದಲ್ಲಿ ಭೀಮನು ಮಾಡಿದ ಶಪಥದಂತೆ ನಿನ್ನ ತೊಡೆಯನ್ನು ಪ್ರಹರಿಸಿ ಕೊಲ್ಲುವಾಗ ಅದನ್ನು ತಡೆಯಬೇಕೆಂದು ಈ ಬಿಲ್ಲನ್ನು ರಕ್ಷಿಸಿ ಇಟ್ಟುಕೊಂಡಿದ್ದೆ. ಈ ನಿನ್ನ ಎದುರಲ್ಲೇ ಮುರಿದು ಬಿಸಾಡುವೆನು. ಪ್ರಮಾದವಾಯಿತು ದುರ್ಯೋಧನ. ಪೂಜ್ಯರಾದ ವಿದುರರನ್ನು ಅಪಾಸಿ ಕೀಡು ಮಾಡಿ ಅವರ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡೆಯಲ್ಲ. ಈ ವಿದುರನ ದುರ್ದಾರಿಯಾಗಿ ನಿನ್ನ ಬೆಂಬಲಕ್ಕೆ ನಿಂತಿದ್ದರೆ 3 ಲೋಕದಲ್ಲಿ ನಿನ್ನನ್ನು ಜಯಿಸತಕ್ಕವರಾರಿದ್ದರು. ಕರ್ಣ, ನೀನು ಕೂಡ ಈ ವಿದುರನ ಗೊಡ್ಡು ಬೆದರಿಕೆಗೆ ಹೆದರುಕೊಂಡೆಯಾ? ಕರ್ಣ, ಈ ವಿದುರನ ಬಿಲ್ಲಿನಿಂದ ನಮಗೇನಾಗಬೇಕು? ಅಲ್ಲದೆ ಈ ವಿದುರನು ಬಿಲ್ಲನ್ನು ಹಿಡಿದು ಎಂದು ತಾನೇ ಯುದ್ಧ ಮಾಡಿರುವನು? ಬೇಡೋ ಅದರ ಚಿಂತೆಯನ್ನು. ಈಗ ಎಲ್ಲರೂ ಕೇಳಿರಿ. ದೂತನಾಗಿ ಬರುತ್ತಿರುವ ಕೃಷ್ಣನಿಗೆ ಸಭೆಯಲ್ಲಿ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದರೆ ಅಂತವರು ಕೂಡಲೇ ಸಭೆಯನ್ನು ಬಿಟ್ಟು ಹೊರಡಬೇಕಾಗುತ್ತದೆ. ಎಚ್ಚರಿಕೆ. ಸಹೋದರ ದುಶ್ಯಾಸನ, ಅಗ್ರಜ, ನಮ್ಮ ಸೈನ್ಯಾಧಿಕಾರದ ಪಟ್ಟಿಯನ್ನು ಸಿದ್ಧಪಡಿಸು ಎಂದು ಹೇಳಿದನಲ್ಲ, ಸಿದ್ಧಗೊಳಿಸಿರುವೆ. ಅಲ್ಲಿ ಸಿದ್ಧಪಡಿಸಿರುವೆಯಾ? ಕೊಡು. ಆ ಗೊಲ್ಲನು ನಮ್ಮ ಅರಮನೆಗೆ ಬಂದಾಗ ನಾನು ಇದನ್ನೇ ನೋಡುತ್ತಾ ಕುಳಿತಿರುತ್ತೇನೆ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಇದೇನು, ನಾನು ಬಂದ ಕೂಡಲೇ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿದರು.
ಈ ದುರ್ಯೋಧನ ಮಾತ್ರ ನೋಡಿದರೂ ನೋಡದವನಂತೆ ಅಧಿಕಾರಮದಿಂದ ಕುಳಿತರನಲ್ಲ. ಇರಲಿ, ಈ ನನ್ನ ಬಾಯಿಂದ ಈ ಭೂಮಿಯನ್ನು ಮೆಟ್ಟಿ ಯೋಗ ಮಾಯೆ ಜಾಗೃತಳಾಗು. ಓಹೋ ದುರ್ಯೋಧನ, ಇದೇನಿದು? ಚಕ್ರವರ್ತಿಯಾದ ನೀನು ದೂತರಾಗಿ ಬಂದಿರುವ ನನಗೆ ನಮಸ್ಕರಿಸಬಹುದೇ? ನಾನೇ ನಿನ್ನ ಬಳಿಗೆ ಬರ್ತಿದ್ದನಲ್ಲ, ಹೇಳಿ ಹೇಳು. ಕೃಷ್ಣ, ಅಟ್ಟಹಾಸದಿ ಮೆರೆವ ದಿಟ್ಟ ಶತ್ರುಗಳ ಎದೆ ಮೆಟ್ಟಿಸುವ ಪಟ್ಟುದಾರನಿ ಗಟ್ಟಿಗ ರಣದುರಂತರ ಚಕ್ರವರ್ತಿ ನಿನ್ನಂತಹ ಡಾಂಬಿಗನಿಗೆ ನಮಸ್ಕರಿಸಿದನೆಂದು ಹೆಮ್ಮೆಗೊಳ್ಳಬೇಡ. ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳಿವೆಯೋ ಇಲ್ಲವೋ ಎಂದು ಒಡನೋಡಿ ಬಂದು ನೋಡಿದ ಮಾತ್ರಕ್ಕೆ ನಾನು ನಿನ್ನ ಅಡಿಗೆರಗಿದನೆಂದು ಭಾವಿಸಿದೆಯಾ? ಗೋಪಾಲ, ಗೋವುಗಳನ್ನು ಕಾದದ್ದಾಯಿತು, ಗೋಪಿಕಾ ಸ್ತ್ರೀಯರನ್ನು ಅಪಹರಿಸಿದ್ದಾಯಿತು, ಬಣ್ಣ ಬಣ್ಣದ ವೇಷವನ್ನುಟ್ಟು ಬೆಣ್ಣೆ ಮುದ್ದೆಯನ್ನು ಕದ್ದು ತಿಂದದ್ದಾಯಿತು, ಅನೇಕರನ್ನು ಮೋಸದಿಂದ ಕೊಂದದ್ದೂ ಆಯಿತು. ಅಷ್ಟು ಸಾಲದೆ ನೀನೀಗ ದೂತನಾಗಿ ಇಲ್ಲಿಗೆ ಬರಬಹುದೇ? ಬಂದದ್ದಾಯ್ತಲ್ಲ, ಈ ಪೀಠವನ್ನು ಅಲಂಕರಿಸಿ ಈ ಪುರುಷಾರ್ವಭೌಮನ ರಾಜವೈಭೋಗವನ್ನೊಮ್ಮೆ ಕಣ್ತುಂಬಿಕೊಂಡು ಹೋಗುವಂತೆ. ಆಗಬಹುದು. ಅಂದ ಹಾಗೆ ನಿನಗೆ ಸ್ತ್ರೀಯರ ನರ್ತನವೆಂದರೆ ಬಹಳ ಇಷ್ಟವಲ್ಲವೋ? ಇದ್ದರೂ ಇರಬಹುದು. ಇದ್ದರೂ ಏನು, ಇದ್ದೇ ಇದೆ. ನಡೆಯಲಿ ನರ್ತನ. ಕರುನಾಳು ಕುರುಭೂಪ ರಾಜೇಶ್ವರ, ಕರುನಾಳು ಕುರುಭೂಪ ರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕರುಣಾಳು ಕುರುಭೂಪ ರಾಜೇಶ್ವರ. ರಿಪು ಭಯಂಕರ ರೂಪ ಮನೋಗರ, ಜಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ, ರಿಪು ಭಯಂಕರ ರೂಪ ಮನೋಗರ, ಜಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ, ಜಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ, ಸೋದರ ಮಾವನ ಹಿತದಿ ಚತುರ, ಕೌರವೇಶ್ವರ, ಸೋದರ ಮಾವನ ಹಿತದಿ ಚತುರ, ಸೋದರ ಮಾವನ ಹಿತದಿ ಚತುರ, ಗಾಂಧಾರಿ ದೇವಿಯ ಪ್ರೀತಿಯ ಕುಬೇರ, ಗಾಂಧಾರಿ ದೇವಿಯ ಪ್ರೀತಿಯ ಕುಬೇರ, ಎಲ್ಲವ ಬಲ್ಲವ ಈ ಜಗ ಮಲ್ಲ, ಈ ಜಗ ಮಲ್ಲ, ಶಬರಿ ಮಾವ, ಎಲ್ಲವ ಬಲ್ಲವ ಈ ಜಗ ಮಲ್ಲ, ಎಲ್ಲವ ಬಲ್ಲವ ಈ ಜಗ
ಜಗಮಲ್ಲ ಕರುನಾಳು ಕುರುಪೂಪ ರಾಜೇಶ್ವರ ಹರಿಗಿಡದ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ್ ಕರುನಾಳು ಕುರುಪೂಪ ರಾಜೇಶ್ವರ. ಭಲೆ ಭಲೆ ನರ್ತಕಿಯರೇ. ನೀಲವರ್ಣದ ಈ ಚೆಲುವ ಕೃಷ್ಣ ನೀಲವರ್ಣದ ಈ ಚೆಲುವ ಕೃಷ್ಣ ಕೊಳಲನಾದದ ಜಗದ ಜನರ ಮರುಳುಗೊಳಿಪ ಕೊಳಲನಾದದ ಕೊಳಲನಾದದೆ ಕೊಳಲನಾದದೆ ಜಗದ ಜನರ ಮರುಳುಗೊಳಿಪ ಹರಿ ಹರಿ ಇದೋ ನಿನಗೆ ಈ ಕುರುಸಭೆಯ ನರ್ತಕಿಯರ ನಮನಗಳೋ ನರ್ತಕಿಯರೇ, ಬನ್ನಿ ಹೇಗೆ. ಇದೇನು ಕೃಷ್ಣನ ಆಸ್ಥಾನವೋ ಅಥವಾ ಈ ಕುರು ಸಾರ್ವಭೌಮನ ರಾಜಸಭೆಯೋ? ಏನು ಹೇಳಿದಿರಿ? ಮತ್ತೊಮ್ಮೆ ಹೇಳಿ. ಕ್ಷಮಿಸಿ ಮಹಾಪ್ರಭು, ಕ್ಷಮಿಸಿ. ತಕ ದಿಮ್ಮಿ ತಕ ಜನ್ನ ತಕ ದಿಮ್ಮಿ ತಕ ಜನ್ನ ತಕ ದಿಮ್ಮಿ ತಕ ಜನ್ನ ತಾಮ್ ತಾಮ್ ತಾ ತಕ
ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ಜಣ್ಣು ತಾಂ ತಾಂ ತಾ ಸಹೋದರ ದುಶ್ಯಾಸನ, ದಿಮ್ಮಿ ತಕ್ಕ ಜಣ್ಣು ತಾಂ ತಾಂ ತಾ ಒಳಗ ದಿಮ್ಮಿ ತಕ್ಕ ಜಣ್ಣು ತಾಂ ತಾಂ ತಾ ತಕ್ಕ ದಿಮ್ಮಿ ತಕ್ಕ ಜಣ್ಣು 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 ತಕ್ಕ ಜಣ್ಣು ತಾಂ ತಕ್ಕ ಜಣ್ಣು ತಾಂ ತಕ್ಕ ಜಣ್ಣು ತಾ Tagana kajem, tajum tari taga dit tagana kajem, tajum tari takita tadimi takita tadimi takajana takita tadimi takita tadimi takajana. Ha bhale. Dit tagana kajem, tajum tari taga dit tagana kajem, tajum tari tangir taga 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 tangir taga. Ha. Tagana kajem, tajum tari daga dit tagana kajem, tajum tari tangir daga darigir daga ta dingi nak tangir daga darigir daga ta dingi nak. Tam tada kajen, dimida kajen, dimida kajen, dimida kajen, dimida kajen, dimida kajen, tada kajen, tada kajen, tada kajen, tada kitta tajana tada janno tada kitta tajana tada janno tada dimida kajana dimida kajana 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 tada dimida kajana tada dimida kajana dimida kajana tada dimida kajana dimida kajana dim tada kitta tangir daga darigir daga kitta tajana tada janno tada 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 kitta tajana tada kitta tajana tada janno tada kitta tajana tada janno tada kitta tajana tada kitta tajana tada janno tada kitta tajana tada kitta tajana tada janno tada kitta tajana tada janno tada kitta tajana tada janno tada kitta tajana tada kitta tajana tada janno tada kitta tajana tada janno tam tada kajana dimida kajana dimida kajana dimida kajana taga tagita taga tagita taga tagita trdo taga tagita taga tagita taga tagita trdo hale taga tagita taga tagita taga tagita trdo taga tagita taga tagita taga tagita trdo ah vale taga tagita trdo taga tagita trdo taga tagita trdo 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 dimida kajana taka dimida kajana takuda jum tarita tajum tarita tadikita kuda dingi na donguda dingi na donguda dikina kuda dikina kuda jum tarita tajum tarita tadikita kuda dingi na donguda dingi na donguda dikina kuda dikina kuda kuda jum tarita tajum tarita tadikita kuda dingi na donguda dingi na donguda dikina kuda dikina kuda dikina tadikina kuda dikina kuda dikina tadikina kuda dikina kuda dikina kuda jam tagajem tagajem tadikita kuda dikita kuda dikita kuda jam tagajem tagajem tadikita kuda dikita kuda dikita kuda jam tagajem tagajem tadikita kuda dikita kuda dikita tadikita kuda dikita kuda dikita tadikita kuda dikita kuda dikita kuda bhale ನಾಳು ಕುರುಪು ಪರಜೇಶ್ವರ ಪರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುಣಾಳು ಗುರುಪು ಪರಾಜೇಶ್ವರ ಭೀಮನಿಗಿವನು ಕಡುಬೈರಿ ನಮ್ಮ ಹಸ್ತಿನಾಪುರದೊಡೆಯ ಗದದಾರಿ ಭೀಮನಿಗಿವನು ಕಡುಬೈರಿ ನಮ್ಮ ಹಸ್ತಿನಾಪುರದೊಡೆಯ ಗದದಾರಿ ಇವನಿಗೆ ಸರಿಸಾಟಿ ಯಾರಿಗರೀದರೆಯೋ ಇವನಿಗೆ ಸರಿಸಾಟಿ ಯಾರಿಗರೀದರೆಯೋ
ಬಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿಗರು ಬಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿಗರು ಕರುಣಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಗುಟೇಶ್ವರ ಹೀರ ಕರುಣಾಳು ಕುರುಭೂಪ ರಾಜೇಶ್ವರ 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 ಭಲೆ ನರ್ತಕಿಯರೇ ಭಲೆ. ಧನ್ಯವಾದಗಳು ಮಹಾಪ್ರಭು. ಕೃಷ್ಣ, ನರ್ತನವನ್ನು ನೋಡುತ್ತಾ ನೋಡುತ್ತಾ ನೀನು ಬಂದ ಕಾರ್ಯವನ್ನೇ ಮರೆತಂತಿದೆ. ದುರ್ಯೋಧನ, ನೀನು ಏನು ಬೇಕಾದ್ರೂ ಹೇಳಿಕೊ. ಭೀಷ್ಮ ದ್ರೋಣಾದಿಗಳನ್ನು ನೋಡಿ ಬಹಳ ದಿನಗಳಾಯಿತು. ಅವರನ್ನು ನೋಡಿಕೊಂಡು ನೀನು ಸಮ್ಮತಿಸುವುದೇ ಆದರೆ ನಿನಗೊಂದು ವಿಚಾರವನ್ನು ತಿಳಿಸಿ ಹೋಗಲು ಬಂದಿರುವೆನು. ಕೃಷ್ಣ, ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಬೇರೇನಾದರೂ ಹೇಳು, ಆದರೆ ರಾಜ್ಯದ ವಿಚಾರ ಮಾತ್ರ ಬೇಡ. ದುರ್ಯೋಧನ, ರಾಜ್ಯದ ವಿಚಾರವಿಲ್ಲದಿದ್ದರೆ ನಾನೇಕೆ ಈ ಹಸ್ತಿನಾವತಿಯ ವಸ್ತಿಯನ್ನು ಮೆಟ್ಟುತ್ತಿದ್ದೆ ನೀನೇ ಹೇಳು. ಪರಮ ಪೂಜ್ಯರಾದ ಆಚಾರ್ಯರೇ, ವೃದ್ಧರೇ, ಕೌರವ ಪಕ್ಷಿಯರೇ, ನಾನು ಈ ದಿವಸ ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಈಗ ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದೇ ನನ್ನ ಅಭಿಮತ. ಈ ವಿಚಾರದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪಲ್ಲಾಪ, ಆತುರ ಇನ್ನು ಮುಂತಾದ ಭಾವನೆಗಳು ತ್ಯಜಿಸಿ ತೀರ್ಪು ಕೊಡಬೇಕಾಗಿದೆ. ಈ ರೀತಿ ಮಾಡದೆ ಹೋದರೆ ಮುಂದೆ ಆಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣಗಳಾಗಿವಿರಿ. ಸಭಾಸದರೇ, ಕಪಟ ದೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರಾದ ಪಾಂಡವರು ವನವಾಸ ಜ್ಞಾತವಾಸವನ್ನು ಮುಗಿಸಿ ಹಿಂತಿರುಗಿದರಲ್ಲವೇ? ಇಂದು ನಿಮ್ಮ ವಾಗ್ದಾನ ಉಳಿದಿದೆ. ಈಗ ಅವರನ್ನೊಡನೆ ಈ ರೀತಿ ಸಂದೇಶವನ್ನು ಕಳಿಸಿದ್ದಾರೆ. ಪ್ರತಿಜ್ಞೆಯಂತೆ ನಡೆದುಕೊಂಡಿವು. ಮುಂದಿನ ರಾಷ್ಟ್ರ ಕಲ್ಯಾಣಕ್ಕಾಗಿ ನಮಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ನಮಗೆ ಕೊಡಿ ಎಂದು ಕೇಳಿದಿರಾ? ಸಭಾಸದರೇ, ಕೇಳಿದಿರಾ ಪಾಂಡವರ ಈ ವಿನಯ ವಚನವನ್ನು? ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿರಿ. ಅವರು ಕಳುಹಿಸುವ ಸಂದೇಶವನ್ನು ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದಿನ ವಿಚಾರವನ್ನು ಕರ್ತವ್ಯಗಳನ್ನು ನಿರ್ಣಯಿಸಿ ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ಸುಯೋಧನ, ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಿಸಿ ಆದೇಶಿಸಿ ಅವರನ್ನು ಆಧರಿಸು. ಶಾಂತೆಯನ್ನು ನೇತಾಳವೇ ರಸೋಯೋಧನೆ ಶಾಂತೆಯನ್ನು ನೇತಾಳವೇ ರಸೋಯೋಧನೆ ಅನುಜರ ವೈರವವು ತರವಲ್ಲವೇ ತನುವೇನೆ ಪಾಪವೋದೋ ಮನೆಯೊಂದು ತನುವೇನೆ ವೇದಿಸುವ ಮನೆಯೊಂದು ಪಾಪವೋದೋ ಕೆಡಕೋತನವು ನಿನಗೆ ತರವಲ್ಲವೇನು ಬದಿ ಕಿಡುಕೋತನವು ಇದು ನಿನಗೆ ತರವಲ್ಲವೇನು ಬದಿ ಶಾಂತಿಯನ್ನು ನೇತಾಳುವೆ ರಥಯೋಧನೆ ಅನುಜರ ವೈರವವು ತರವಲ್ಲವೇ ಸುಯೋಧನ, ಪಾಂಡವರೇನು ಹನ್ನೆರಲ್ಲ, ನಿಮ್ಮ ಚಿಕ್ಕಪ್ಪನ ಮಕ್ಕಳು. ಅವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು.
ಸುಯೋಧನ, ಯಾರು ಯಾರು ಮಾತನಾಡುತ್ತಿರುವುದು? ಓ ವೇಧುರ ಮಹಾಶಯರು, ಚಿಕ್ಕಪ್ಪನವರು. ನಮಗೆ ನೀತಿ ವಾಕ್ಯವನ್ನು ಹೇಳುವವರಲ್ಲಿ ನೀವು ಒಬ್ಬರಲ್ವೋ? ನಡೆಯಲಿ ನಡೆಯಲಿ ನಿಮ್ಮ ಅರಣ್ಯರೋಧನ. ಹೌದು, ನಂದು ಅರಣ್ಯರೋಧನವೇ ದುರ್ಯೋಧನ. ಕೆಡುವವರನ್ನು ಕೆಡುವವರನ್ನು ನೋಡಿದಾಗ ಬುದ್ಧಿ ಹೇಳುವುದು ನನ್ನ ಹಿರಿಯನಾದ ನನ್ನ ಕರ್ತವ್ಯ. ನಾನೇನು ಹೆಚ್ಚಿಗೆ ಹೇಳಲಾರೆ. ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ಶಾಂತ ಚಿತ್ತರಾದ ಪಾಂಡವರು ಅದರಲ್ಲೇ ತೃಪ್ತರಾಗುವರು. ವೇಧುರ, ಈ ನೀತಿ ವಾಕ್ಯವನ್ನು ಆ ಪಾಂಡವರಿಗೆ ಏಕೆ ಹೇಳಬಾರದು? ನಿಮಗಾಗಲಿ, ಪಿತಾಮಹರಿಗಾಗಲಿ, ಅಥವಾ ಈ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷ ಕಂಡು ಬರುವುದು? ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ಸರಿಯಾದದ್ದನ್ನೇ ಹೇಳುವಿರಿ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹುಶ್ಲಾಘನೀಯವಾಗಿಯೇ ಮುಗಿಸಿರುವೆ. ಆದರೆ ಈ ನಿನ್ನ ಮರಳು ಮಾತಿಗೆ ಒಡಂಬಡುವ ಬುದ್ಧಿಜ್ಞನು ಈ ಚಂದ್ರಕುಲ ಚಕ್ರೇಶ್ವರನಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಘಾರದ, ದುರಾಗ್ರಹದ, ದುರಾಸಯದ, ದುರಾಭಿಮಾನ. ವಿಚಾರ ಮಾಡು ಕರವೇಶ್ವರ. ಸಾಕು ಸಾಕು ನಿನ್ನ ವಾಗ್ದಾನತ್ವ. ಏನು ಹೇಳಿದೆ? ನಾನಿದನ್ನು ಮೊದಲೇ ಬಲ್ಲೆನು. ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ, ದುರಾಭಿಮಾನವೇ. ಭಲೆ ಕೃಷ್ಣ, ಭಲೆ, ಬಹಳ ಚೆನ್ನಾಗಿಯೇ ಹೇಳಿದೆ. ಆದರೆ ಅದು ಹಾಗಲ್ಲ, ಕೇಳು. ಈ ಕೆಚ್ಚೆದೆಯ ಕೌರವೇಶ್ವರನನ್ನೇ ಕಚ್ಚಿ ಹಾಕಬೇಕೆಂದುಕೊಂಡನಲ್ಲವೇ ಆ ನಿನ್ನ ತುಚ್ಛ ಭೀಮ? ಅದು ಅದು ದುರಾಶಯ. ಲೋಕೈಕ ವೀರನಾದ ಈ ನನ್ನ ಮಿತ್ರ ಕರ್ಣನನ್ನೇ ವಧಿಸಬೇಕೆಂದುಕೊಂಡನಲ್ಲವೇ ಆ ನಿನ್ನ ಪಾರ್ಥ? ಅದು ಅದು ದುರಹಂಕಾರ. ದಿಕ್ಕೆಟ್ಟು ದಿಕ್ಕಾಪಾಲಾಗಿ ನಿನ್ನಂತ ಕಪಡೆಯ ಸ್ನೇಹವನ್ನು ಬಯಸಿದರಲ್ಲವೇ ಅದು ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸನರನ್ನು ಪುಡಿಗೈದು ಇಡೀ ಭರತ ಖಂಡದಲ್ಲೇ ತಮ್ಮ ಧ್ವಜಪತಾಕೆಯನ್ನು ಹಾರಿಸಬೇಕೆಂದು ಯೋಚಿಸುತ್ತಿರುವರಲ್ಲವೇ ಅದು ಅದು ದುರಾಶಯ. ಅಲ್ಲದೆ ನಾವೇ ಸಮರ್ಥರು, ನಾವೇ ಜಯಶೀಲರೆಂದು ಜಂಬ ಕೊಚ್ಚಿಕೊಳ್ಳುತ್ತಿರುವರಲ್ಲವೇ ಆ ನಿನ್ನ ಗತಿಗೆಟ್ಟ ಪಾಂಡವರು. ಅದು ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವಾರು ಏನೇ ಹೇಳಿದರು ಈ ದುರ್ಯೋಧನನ ನಿರ್ಧಾರವು ಚಲಿಸದು. ಭರತ ಖಂಡವ ಜಯಿಸಿ ಹರುಷದಿ ಗುರುಕುಲವ ಪಾಲಿಸುತ್ತಿರ್ಪ ನನಗದಾರು ಸಾಟಿ. ಭರತ ಖಂಡವ ಜಯಿಸಿ ಹರುಷದಿ ಗುರುಕುಲವ ಪಾಲಿಸುತ್ತಿರ್ಪ ನನಗದಾರು ಸಾಟಿ. ಭಂಡ ಭೀಮನ ಗುಂಡಿಗೆಯ ಸೀಳಲ್ಪಂತಗೈದ ನನ್ನನು ಜನಿಗದಾರು ಸಾಟಿ. ಕುಮಾರ ಸ್ವಾಮಿಯಂ ಮೆಚ್ಚಿಸಿ ಕುಮಾರ ಸ್ವಾಮಿಯಂ ಮೆಚ್ಚಿಸಿ ಕಾಲವಿಧನೆಂಬ ಧನುವ ಪಡೆದ ಈ ಕರ್ಣನಿಗದಾರು ಸಾಟಿ.
ಗಜ ಬಲಶಾಲಿಗಳು ಭೀಷ್ಮ ದ್ರೋಣಾದಿಗಳು ಗಜ ಬಲಶಾಲಿಗಳು ಭೀಷ್ಮ ದ್ರೋಣಾದಿಗಳು ಸಾಹಸದಿ ಸದೆ ಬಡಿವರು ಮಗುಟ ವರ್ಧನರ ಕೃಷ್ಣ ಕೃಷ್ಣ ಸುಮ್ಮನೆ ಕಂಠ ಶೋಷಣೆಯಿಂದ ಧಾವ ಪ್ರಯೋಜನವು ಎಲ್ಲ ಕೃಷ್ಣ. ಬಂದ ಮಾರ್ಗವನ್ನಿಡಿಯುವುದು ಬಹಳ ಒಳ್ಳೆಯದು. ಅಣ್ಣನ ಮಾತುಗಳೆಲ್ಲವೂ ನನಗೆ ಒಪ್ಪಿತು. ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸಿದ ಕೋಪಾಗ್ನಿ ಜ್ವಾಲೆಯು ಇಂಥ ಯುದ್ಧ ಭೀಕರ ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ. ಏಡಿ ಪಾಂಡವರು ಕೋಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ ಕೃಷ್ಣ. ಏಡಿ ಪಾಂಡವರು ಕೋಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ ಬೇಡ ಬೇಡ ಬಲು ಬೇಸರವೋ ಬೇಡ ಬೇಡ ಬಲು ಬೇಸರವೋ. ನಾಡು ದೊರಕದು ಕಾಡಿಗೋಗಲೇ ಸೇರಲಾಗದೆ ರಾಜ್ಯಗಳು. ಅಲೇ ಅಲೇ ದುಶ್ಯಾಸನ, ನಾಡು ದೊರಕದು ಕಾಡಿಗೋಗಲೇ ಸೇರಲಾಗದೆ ರಾಜ್ಯಗಳು. ಭ್ರಷ್ಟ ಪಾಂಡವರ ಮದ ಮರಿವನು ಮೆಟ್ಟಿ ಮೆರೆವನು ದರೆಯೊಳಗೆ. ಭ್ರಷ್ಟ ಪಾಂಡವರ ಮದ ಮರಿವನು ಮೆಟ್ಟಿ ಮೆರೆವನು ದರೆಯೊಳಗೆ. ಮೆಟ್ಟಿ ಮೆರೆವನು ದರೆಯೊಳಗೆ ಮೆಟ್ಟಿ ಮೆರೆವನು ದರೆಯೊಳಗೆ. ಏಡಿ ಪಾಂಡವರು ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು ಬೇಡ ಬೇಡ ಬಲು ಬೇಸರವು ಬೇಡ ಬೇಡ ಬಲು ಬೇಸರವು. ಉಕ್ಕಿ ಬರುವ ಕ್ರೋಶವನ್ನು ಮೆಟ್ಟಿ ಹಿಡಿಯಬಲ್ಲೆ, ಎದುರಿಗೆ ಬಿದ್ದ ಎದುರಾಳಿಗಳನ್ನು ಸೊಕ್ಕ ನಡಿಸಬಲ್ಲೆ. ಆದರೆ ಇಂಥ ಮಾತುಗಳನ್ನು ಮಾತ್ರ ದಹಿಸುವುದಿಲ್ಲ ಕೃಷ್ಣ. ಆ ನಿನ್ನ ಪಾಂಡವರ ಸೇನಾ ಸಮುದ್ರೆಯನ್ನು ಕಲಕಿ ಬಿಡುವ ಗಂಡುಗಲಿಗಳು ನಾವೆಂದು ತಡೆ ಕೃಷ್ಣ. ಆ ನಿನ್ನ ಬಂಡ ಭೀಮನ ಗೊಂಡಿಗೆಯನ್ನು ಸಿಡಿ ಹಾಕಲು ಈ ದೋಸ್ಯಾದನು ಸದಾ ಸಿದ್ಧನಾಗಿರುವನು ಕೃಷ್ಣ. ಬಾರಿ ಬಾರಿಗೂ ಸಂಧಿಗೆ ಪ್ರಯತ್ನಿಸುತ್ತಿರುವ ಈ ನಿನ್ನ ಪಂಡತನ ಇಲ್ಲಿಯೇ ಇಂದಿಯೇ ಕಡೆಯದಾಗಲಿ ಹೋಗು, ಸಮರವೇ ಸಿದ್ಧ. ಅಭಿಮತವೇ ನನ್ನ ಅಭಿಮತ. ಆದರೆ ಆ ನನ್ನ ಪರಮ ವೈರ್ಯಾದ ಅರ್ಜುನನ ಮೇಲೆ ಹಾಗೆ ತೀರದ ಹೊರತಾಗಿ ಈ ರಾಜನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. ರಾಜೇಂದ್ರ, ಈ ಸಂಧಿಯು ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಅಪೇಕ್ಷಿಸುವ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತ ಕ್ಷತ್ರಿಯ ವೀರರಿಗಲ್ಲ. ಕರ್ಣ, ನೀನು ಅವರಂತೆ ಮಾತಾಡ್ತಿರುವೆಯಾ? ಅರ್ಜುನನ ಮೇಲೆ ವೈಯಕ್ತಿಕ ವೈರಕ್ಕಾಗಿ ಇಡೀ ಕ್ಷತ್ರಿಯ ಕುಲವನ್ನೇ ನಾಶ ಮಾಡಲು ಹೊರಟಿರುವೆಯಾ? ಕೃಷ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ಕೃಷ್ಣ, ಕರ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ದೂತನಾಗಿ ದಾತನಾರೋ ಹಿತವಾ ಮರೆತು ಕೆಣಕಿ ಫಲಿಸುವುದು ಮುಂದೆ ಬರುವುದು ಘೋರ ಸಮರ. ಸಲ್ಲದು ನಿನಗೆ ವಲ್ಲಭನೆ, ಸಲ್ಲದು ನಿನಗೆ ವಲ್ಲಭನೆ. ಎಲ್ಲ ವಿಜಯವ ವಲ್ಲಭನೆ, ಸಲ್ಲದು ನಿನಗೆ
ಹಿತವನು ಬಯಸೆ ಕೃಷ್ಣ ಮಾಧವ ಪಾಂಡು ಕನ್ನಯರ ಹಿತವನು ಬಯಸೆ ಪಾಂಡು ಕನ್ನಯರ ಹಿತವನು ಬಯಸೆ ಸಂಧಿಯ ನಾಟಕವ ಆಡಲೆಂದು ಬಂದೆಯ ಸಂಧಿಯ ನಾಟಕವ ಆಡಲೆಂದು ಬಂದೆಯ ತಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ ಸಲ್ಲದು ನಿನಗೆ ವಲ್ಲಭನೇ ಕೃಷ್ಣ ಅಟವಂತರು ನಾವು ಕವಿದೋ ಮೇಲೆ ಅಟವಂತರು ನಾವು ಕವಿದೋ ಮೇಲೆ ಅಟವಂತರು ನಾವು ಕೃಷ್ಣ ಮಾಧವ ಅಟವಂತರು ನಾವು ದಿಡಬಿದು ನೀರೆ ಅಟವಂತರು ನಾವು ದಿಡಬಿದು ನೀರೆ ಪುರಾಗಳು ತನ್ನ ಶೀಲವನ್ನು ಕಡಿಯುವೆ ದುರಾಗಳು ತನ್ನ ಶೀಲವನ್ನು ಕಡಿಯುವೆ ತಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ ತಲ್ಲದು ನಿನಗೆ ವಲ್ಲಭನೇ ಕೃಷ್ಣ ಮಾಧವ ಕೃಷ್ಣ ಕೃಷ್ಣ ನಿನ್ನ ಪ್ರಾಣ ಮಿತ್ರನಾದ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡಲು ಬಂದಿರುವೆಯಲ್ಲವೇ ನಿನ್ನ ಧರ್ಮಕ್ಕಿಂತ ನನ್ನ ಧರ್ಮವೇ ಮೇಲು ಯದುಪತಿ ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತವಾಗಿಯೂ ಒಪ್ಪುವುದಿಲ್ಲ ಭಲೆ ಭಲೆ ಹೆಂಗಾಧಿಪತಿ ಭಲೆ ಯೋಧವ ಗಣಿಯ ಗಂಟಲು ಕಟ್ಟಿದಂತಾಯಿತು ಈ ನಿನ್ನ ಧರ್ಮದ ನುಡಿಗಳಿಂದ. ಓಹೋ, ಮೇರೆ ಬೀರಿತು. ಮೊದಲಾದ ನಿಮ್ಮೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಹೇಳುತ್ತೇನೆ, ಆಲೋಚಿಸು ಕೌರವೇಶ್ವರ. ಭಾರತ ಭೂಮಿ ಸಾಜೈಸಿ ದುರಾಸ, ಭಾರತ ಭೂಮಿ ಸಾಜೈಸಿ ದುರಾಸ, ಸಮಾನ ಸೌರಸ ಸದೇವಿರಾಧಿಸುವ ಸೋದರರ ನಿರಾಕರಿಸದಿರೇ. ಭಾರತ ಭೂಮಿ ಸಾಜೈಸಿ ದುರಾಸ, ಜೈಸಿ ದುರಾಸ. ಕರೆಸಿಗಲೇ ಅನುಜಾತರ, ಕರೆಸಿಗಲೇ ಅನುಜಾತರ, ದರೆಯ ನೆತ್ತು ಖ್ಯಾತಿ ಪಡೆ ಸುಖಿಯಾಗುವೀರ.
ಅತಿ ಪಡೆ ಸುಖಿಯಾಗುವೀರ ವೈರವನ್ನು ನೇಗಿಸಿ ಸೈರನೆಯ ತಾಳೆ ವೈರವನ್ನು ನೇಗಿಸಿ ಸೈರನೆಯ ತಾಳೆ ಬಾಳೆ ಬಲು ಧರ್ಮ ನಿಲ್ಲ ಸುಗುಣ ಚರಿತ ಕರುಣ ಭರಿತ ವರ ಗುಣಯುತ ನೆರೆಸಿ ನೀ ಪೊರೆದರೆಯ ಬಾಳೆ ಬಲು ಧರ್ಮ ನಿಲ್ಲ ಸುಗುಣ ಚರಿತ ಕರುಣ ಭರಿತ ವರ ಗುಣಯುತ ನೆರೆಸಿ ನೀ ಪೊರೆದರೆಯ ಭಾರತ ಭೂಮಿ ಸಾ ಜೈಸಿ ದುರಾಸ ಸಮಾನ ಸೌರಸಾಸದೆ ನಿರಾಧಿಸುವ ಸೋದರ ನಿರಾಕರಿಸದಿರೇ ಭಾರತ ಭೂಮಿ ಸಾ ಜೈಸಿ ದುರಾಸ ಜೈಸಿ ದುರಾಸ. ದುರ್ಯೋಧನ, ಈ ನಿನ್ನ ಗುರಿ ಹಿರಿಯರು, ಬಂಧು ಬಾಂಧವರು, ಸಹೋದರರು, ಮಿತ್ರರು ಇವರೊಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕ್ಷತ್ರಿಯ ಕುಲವನ್ನೇ ನಾಶ ಮಾಡಲೊಟ್ಟಿರಿ, ಧ್ವಂಸ ಮಾಡಲೊಟ್ಟಿರುವೆಯಾ? ದಾನ ವಿಜಯದುಪತಿಯು ಕೇವಲ ಪಾಂಡವರ ಸಲುವಾಗಿಯೂ ಅಲ್ಲ, ಮತ್ತೆನ್ಯಾರ ಸಲುವಾಗಿ, ನಿಮ್ಮಗಳ ಸಲುವಾಗಿ, ಮುಂದೊದಗುವ ಭೀಷಣ ಯುದ್ಧದಿಂದ ಮಾನವ ಕೋಟೆಯನ್ನು ಉದ್ಧರಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆಯನ್ನು ಬೇಡುತ್ತಿದ್ದೇನೆ. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನಿರುವುದು ಯದುರಾಜ? ಪಾಂಡವರು ಜೂಜಾಡಿ ರಾಜ್ಯ ಸಂಪತ್ತನ್ನು ಕಳೆದುಕೊಂಡದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ವನವಾಸ ಅಜ್ಞಾತವಾಸವನ್ನು ಮಾಡಿದ್ದು ಅಧರ್ಮದ ಕಾರ್ಯವು. ಕೇಳು ವಾಸುದೇವ, ಈ ವಿಫಲವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನ ಹೊರತಾಗಿ ಮತ್ಯಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಪಾಂಡವರೇ ಶಾಸ್ತ್ರ ಧರ್ಮವಿಹುದೇ ಆ ಹೇಡಿ ಪಾಂಡವರಲಿ ರೂಢಿಯಲ್ ಅವರಲೆನಿತೋ ಶ್ರೇಷ್ಠರೆನಿ ಪರೈ ಊಢತನವಿದಲ್ಲವೇ ಈ ಸಂಧಿಯ ಬಯಕೆ? ಮೂಢತನವಿದಲ್ಲವೇ ಅರಿತು ನೀನಿದಲ್ಲವಾ? ಭ್ರಾಂತಿ ಮೂಡಿಪೆಯ ಮುಕುಂದ ಭ್ರಾಂತಿ ಮೂಡಿಪೆಯ ಮುಕುಂದ ಭಿಕ್ಷಾ ವೃತ್ತಿಯೇ ಆ ಪಾಂಡವರಿಗೆ ಯೋಗ್ಯವಾದ ಜೀವನ. ಆ ಧರ್ಮ ಬೀರುಗಳಾದ ಅವರುಗಳ ಕೈಯಲ್ಲಿ ಈ ವಿಫಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನವು ನನ್ನಿಂದಾಗದು ಯದುಪತಿ. ಯುದ್ಧದ ಭಯವನ್ನು ತೋರುತ್ತಿರುವೆಯ ಜನಾರ್ದನ? ನವಖಂಡ ಭೂಮಂಡಲಾಧೀಪ ತಡಕಡಿತ ನಿರಂತರ ಮಣಿಗಣ ನಿಜಪಾದನಾಗಿ ವಸುಂಧರಾ ಕಾರಬಾರ ನಿರ್ವಾಚನಾಗಿ ಶಸ್ತ್ರಾಸ್ತ್ರ ನೈಪುಣ್ಯ ನಿಧಿಯಾದ ಈ ರಾಧಾಪುತ್ರನ ಮಿತ್ರನಾಗಿ ಚತುರ್ದಶ ಭುವನಗಳೇ ಏಕಕಾಲಕ್ಕೆ ಎದುರು ನಿಂತರೂ ಲೆಕ್ಕಿಸದ ಸೊಕ್ಕಡಗಿಸುವ ಈ ಪ್ರಚಂಡ ಪ್ರತಾಪ ಪ್ರಭಾವಿ ವಿಮೋಚಿತರಾದ ಶತ ಸಹೋದರರಿಗೆ ಅಗ್ರಜನಾಗಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯಕ್ಕೆ ಅಧಿನೇತ್ರನಾದ ನನಗೆ ಯುದ್ಧದ ಭಯ? ಕೃಷ್ಣ,
ಯುದ್ಧವು ಕ್ಷತ್ರಿಯನ ಧರ್ಮ. ಅರ್ಥಾತ್ ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾರ, ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ಕುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರ್ಯಾರೋ, ಭರತ ಭೂಮಿಗೆ ಸ್ವತಂತ್ರರ್ಯಾರೋ. ಕುರುಕುಲಕ್ಕೆ ಕುರು ದ್ರೋಣರೇ, ಕುರುಕುಲಕ್ಕೆ ಕುರು ದ್ರೋಣರೇ, ಇದು ಯಾವ ನ್ಯಾಯ? ಕಪಟ ವಂಚನೆ ಮೋಸ ಹಟ್ಟಹಾಸ, ಕಪಟ ವಂಚನೆ ಮೋಸ ಹಟ್ಟಹಾಸ. ಅರಸು ಕುಲ ಧರ್ಮ ನಶಿಸುತ್ತೆಯೇ ಮಹಾರಾಜ, ಧರಣಿಯಾಳಿದವರೆಲ್ಲ ಮರಳಿ ಬರರೋ, ಧರಣಿಯಾಳಿದವರೆಲ್ಲ ಮರಳಿ ಬರರೋ. ಸಂಧಿ ಬೇಡಲು ಬಂದ ರಾಯಭಾರಿ, ಭರತ ವಂಶದ ಕುಲಾಂತಕನಲ್ಲವಯ್ಯ. ಯಮಸುತ ಭೀಮಾರ್ಜುನನ ಕುಲ ಸಹದೇವ, ಸಮಾನರೆಂದರಿತು ದುಡುಕಬೇಡಿ. ಸಮಭಾಗವನಿಟ್ಟು ಸುಖದಿಂಬಾಳಿ ಗುರುನಂದನ. ದುರ್ಯೋಧನ, ನಿನ್ನ ಅಭಿಷ್ಟ ಯುದ್ಧವಾದರೆ ಅಗತ್ಯವಾಗಿ ಅದನ್ನೇ ಹೊಂದುವಿ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಸಯ. ಕುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳೇನೆಂದು ಕೇಳಿದೆಯಾ? ನಿನ್ನ ಅಪರಾಧಗಳು ಅಗಣ್ಯ. ರಾಜ ಸುಯೋಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುವಿದ ನೀನು ಈ ಸಕುರಿಯ ಸಲಹೆಯಂತೆ ಧರ್ಮರಾಯನನ್ನು ಕಪಟ ದೂತಕ್ಕೆ ಎಳೆದು ತಂದನ್ನು ಮರೆತೆಯಾ? ಸಹೋದರ ಪತ್ನಿಯನ್ನು ರಾಜಸಭೆಗೆ ಎಳೆದು ತಂದು ನೀನು ಮಾಡಿದ ಅವಾಚ್ಯ ಅಪರಾಧಗಳು ಅನಂತ ಕಾಲವು ಪ್ರಳಯದ ಧೂಮಕೇತುವಿನಂತೆ ನಿನ್ನ ಸ್ಮಿತೆಯನ್ನೇ ಹಿಂಬಾಲಿಸುತ್ತಿರುವುದು ನೆನಪಿನಲ್ಲಿಡು. ವಾರಣಾವತಾರದ ಹರಗಿನ ಮನೆ, ಏಕಚಕ್ರಂಗದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸಾದ, ಸರ್ಪಬದ್ಧ, ಇವೆಲ್ಲವನ್ನು ಮರೆತೆಯ? ಭೀಷ್ಮ ದ್ರೋಣಾದಿ ಗುರುಜನನ ಮಾತನ್ನು ನಿರಾಕರಿಸಿ ಅನ್ಯಾಚರಣೆಯಲ್ಲಿ ಪ್ರವೃತ್ತವಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸದು, ಎಂದೆಂದಿಗೂ ಲಭಿಸದು. ಅದು ನಿನ್ನ ಭ್ರಮೆ ಮುಕುಂದ. ನಿನ್ನ ಅಂತರಂಗವನ್ನು ಅರ್ಥ ಮಾಡಿಕೊಂಡ ಈ ಛಲದಂಕಮಲ್ಲ ಜನರ ದೃಷ್ಟಿಯಲ್ಲಿ ಬುದ್ಧಿಹೀನನಂತಾದರೂ ನಿನ್ನ ದೃಷ್ಟಿಯಲ್ಲಿ ಬುದ್ಧಿಹೀನನಾಗುವನೇ. ಕೃಷ್ಣ, ಜನಾರ್ದನ, ಕಟ್ಟರೂ ಸರಿಯ ಕಟ್ಟ ಕಡೆಯದಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಈ ಕೆಚ್ಚದೆಯ ಕಟ್ಟಾಳು ದಿಟ್ಟದೆಯ ಧೀಮಂತನನ್ನು ಕಂಡು ಅಪಹಾಸ್ಯ
ಅಪಹಾಸ್ಯದಿಂದ ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲವೇ ಆ ನಿನ್ನ ಪಾಂಡವರ ಸತಿ ಪಾಂಚಾಲಿ. ಅಂದೇ ಅಂದೇ ತೊಟ್ಟೆನು ಕೃಷ್ಣ ಛಲವೆಂಬ ಈ ವಜ್ರ ಕವಚವನ್ನು. ಸ್ವಯಂ ಭೂತ ಪ್ರೇತ ಪಿಶಾಚಿಗಳಿಗೆ ಒಡೆಯನಾದ ಭೂತನಾಥೇಶ್ವರನೇ ಕಾಲ್ಕೆರೆದು ಕದನಕ್ಕೆ ಬಂದರು ಸರಿಯೇ. ಕಾಳಿಹಂಸದಿಂದ ಉದ್ವಿಗ್ನಗೊಂಡ ಈ ನನ್ನ ಕುರುರತ್ನ ಸಿಂಹಾಸನವು ರಕ್ತದ ಮಡುವಿನಲ್ಲಿ ಕಚ್ಚಿ ಹೋದರೂ ಸರಿಯೇ. ಅಷ್ಟೈಶ್ವರ್ಯ ಸಂಪನ್ನ ಅಭಿಮಾನ ಧನನೆಂಬ ನಾನು ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಸರಿಯೇ. ಛಲ ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೆಟ್ಟರೂ ಸರಿಗೆ ಎದೆಗೆಡದೆ ಬಿಟ್ಟು ಕೊಡನು ಗುರು ಭೂಮಿಯನ. ಕೆಟ್ಟರೂ ಸರಿಗೆ ಎದೆಗೆಡದೆ ಬಿಟ್ಟು ಕೊಡನು ಗುರು ಭೂಮಿಯನ. ಅಟ್ಟಹಾಸದಿಂದ ಭುಜವ ತಟ್ಟಿ ಮೆಟ್ಟಿ ಮೆರವೆಗೆ ವೈರಿ ಕುಲವ. ಅಟ್ಟಹಾಸದಿಂದ ಭುಜವ ತಟ್ಟಿ ಮೆಟ್ಟಿ ಮೆರವೆಗೆ ವೈರಿ ಕುಲವ. ಕಡೆಯ ನಿರ್ಧಾರ ಬೇಡ್ವೆ ಜನಮತಿ ಪಾಂಡವರೊಡೆಯನಕ್ಕೆ. ಕಡೆಯ ನಿರ್ಧಾರ ಬೇಡ್ವೆ. ಗುರು ಬಲರಾಮರ ಬೆಂಬಲ ಬೀರಲು ಛಲವನ್ನು ಬಿಡೆನು ನೆಲವನ್ನು ಕೊಡೆನು. ಗುರು ಬಲರಾಮರ ಬೆಂಬಲ ಬೀರಲು ಛಲವನ್ನು ಬಿಡೆನು ನೆಲವನ್ನು ಕೊಡೆನು. ಆಕಾಶ ಭೂಮಂಡಲವೇ ಬೋರ್ಗರೆದು ಬಾಯ್ ಬಿರಿಯಲಿ. ಆಕಾಶ ಭೂಮಂಡಲವೇ ಬೋರ್ಗರೆದು ಬಾಯ್ ಬಿರಿಯಲಿ. ರಾಜ್ಯವನ್ನು ಬಯಸುವವರು ಎನ್ನಳು ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲು. ರಾಜ್ಯವನ್ನು ಬಯಸುವವರು ಎನ್ನಳು ಯುದ್ಧವನ್ನು ಮಾಡಿ ಗೆದ್ದು ಪಡೆಯ. ಕಡೆಯ ನಿರ್ಧಾರ ಬೇಡ್ವೆ ಜಡಮತಿ ಪಾಂಡವರೊಡೆಯನಕ್ಕೆ. ಕಡೆಯ ನಿರ್ಧಾರ ಬೇಡ್ವೆ. ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವಾಗದೆ ಕೃಷ್ಣ. ಪಾಂಡವರಿಗೆ ಸಮಭಾಗವ ಕೊಡಿಸಲು ನೀ ಪಟ್ಟ ಶ್ರಮ ಸಾರ್ಥಕವಾದ. ಬಂದ ಮಾರ್ಗವನ್ನು ಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಬಂದ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಅಲ್ಲವೇ ಮಾಧವ? ಹಾಗಾದರೆ ಕೇಳು, ಸಂಧಾನಕ್ಕಾಗಿ ಬಂದ ಅತಿಥಿಯ ಸಭೆಯಲ್ಲಿ ಇಂದು ಸತ್ತರಿಸದಿರುವನೆ. ಸಂಧಾನಕ್ಕಾಗಿ ಬಂದ ಅತಿಥಿಯ ಸಭೆಯಲ್ಲಿ ಇಂದು ಸತ್ತರಿಸದಿರು. ಕಡೆಯ ನಿರ್ಧಾರ ಬೇಡ್ವೆ ಜಡಮತಿ ಪಾಂಡವರೊಡೆಯನಿಗೆ. ಕಡೆಯ ನಿರ್ಧಾರ ಬೇಡ್ವೆ. ಕಡೆಯ ನಿರ್ಧಾರ ಬೇಡ್ವೆ. ಕಡೆಯ ನಿರ್ಧಾರ ಬೇಡ್ವೆ. ಕೃಷ್ಣ, ಪಾಂಡವರಿಗೆ ಒಂದು ಊರಲ್ಲ, ಪೂಜೆ ಮನೆ ಜಾಗವನ್ನು ಕೊಡುವುದಿಲ್ಲ. ಇದೇ ನಮ್ಮ ಕಡೆಯ ಸಂದೇಶ. ಆ ಪಾಂಡವರು ನಮ್ಮೊಡನೆ ಸಂಧಿಯನ್ನು ಅಪೇಕ್ಷಿಸುವುದಾದರೆ ಅದು ದೊರಕುವುದು ರಣರಂಗದಲ್ಲಿ, ಶಸ್ತ್ರಾಸ್ತ್ರಗಳ ಆಶ್ವಾನದಲ್ಲಿ, ರತಿಕರ ವೀರ ಘೋಷಣೆಗಳಲ್ಲಿ. ಹೋಗು, ಸಂಗ್ರಾಮಕ್ಕೆ ಬೇಕಾದ ಸಲಕರಣೆಗಳನ್ನು ಸಿದ್ಧಪಡಿಸಿಕೊಳ್ಳುವಂತೆ ಆ ನಿನ್ನ ಪಾಂಡವರಿಗೆ ತಿಳಿಸಿಬಿಡು. ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಕತ್ತಿ ಬೇಡೈತು ಯೋಧನನ್ನೇ ತೋರಿ ಗಗಾತಿಯಳು ಸೈರನೆ. ಕತ್ತಿ ಬೇಡೈತು ಯೋಧನನ್ನೇ ತೋರಿ ಗಗಾತಿಯಳು ಸೈರನೆ. ಅದೇ
ಕಿಂತು ಬದರುವೆ ಅದೇ ಮಾತ ಬೊಗಳುವೆ ಅದೇ ಕಿಂತು ಬದರುವೆ ಅದೇ ಮಾತ ಬೊಗಳುವೆ ಕುಲಹೀನ ಕುಲವ ಮರೆತೆಯ ದುರದೊಳು ಕಡಿಯದೆ ಬಿಡುವನೆ ಕುಲಹೀನ ಕುಲವ ಮರೆತೆಯ ದುರದೊಳು ಕಡಿಯದೆ ಬಿಡುವನೆ ಕತಿ ಬೇಡ ಯೋಧನನೆ ತೋರಿದ ಗಾಂಧಿಯಳು ಸೈರನೆ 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 ಕದನದೊಳು ನಿನ್ನ ಮದವನಡಗಿಪೆ ಕದನದೊಳು ನಿನ್ನ ಮದವನಡಗಿಪೆ ಚದುರದಿರೋ ಮರುಳೆ ನೀ ಚದುರದಿರೋ ಮರುಳೆ ಮಂದಮತಿಯಂತೆ ಮುಂದನರಿಯದೆ ಮಂದಮತಿಯಂತೆ ಮುಂದನರಿಯದೆ ದುಂದುಗವ ಪಡುವೆ ನೀ ದುಂದುಗವ ಪಡುವೆ చేశారు నా సహితే ఈ నిన్న మోత చేశారు నా సహితే ఈ నిన్న మోత ಸೈರಿಸಬಲ್ಲವರ್ಯಾರಿ ಸೈರಿಸಬಲ್ಲವರ್ಯಾರಿ ಪರಮ ಪುರುಷನೆಂಬ ಬಿರುದನು ಕೊಡದಿಯು ಅಡಗಿತೆ ಕೆಡುಕನೆ ಪರಮ ಪುರುಷನೆಂಬ ಬಿರುದನು ಕೊಡವಿಯು ಅಡಗಿತೆ ಕೆಡುಕನೆ ಕತಿ ಬೇಡ ಯೋಧನನೆ ತೋರಿ ಗಂಗಾತಿಯಳು ಸೈರನೆ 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 ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿಬಿಟ್ಟೆಯಾ ಕುರುಕುಲದ ಕಳಂಕ ಸ್ವರೂಪ ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸುವುದು ಅನುಚಿತವೇ ಯದು ವಂಶದ ಕಳಂಕ ಸ್ವರೂಪ ಅದು ಅಕ್ಷಮ್ಯ ಅಪರಾಧ ಅಪರಾಧ ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಧರಿಸಬಹುದು ಅದನ್ನು ಯಾರು ನಿರ್ಣಯಿಸುವಂತಿಲ್ಲ. ನಾನಾಗಲೇ ನಿರ್ಣಯಿಸಿ ಸಲಹೆಯನ್ನು ಕೊಟ್ಟಿದ್ದೇನೆ. ಯಾರಿಗೋ? ಮತ್ತಾರಿಗೆ? ಕುರು ಸಾರ್ವಭೌಮರಿಗೆ. ಏನೆಂದು? ಅದನ್ನು ನನ್ನ ಬಾಯಿಂದ ಹೇಳುವುದಕ್ಕೂ ಮೊದಲು ಸಾರ್ವಭೌಮರೇ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ಶಕುನಿ ಮಾವರು ಆಗಲೇ ಸಲಹೆಯನ್ನಿಟ್ಟಿದ್ದಾರೆ. ಓಹೋ, ಶಕುನಿ ಮಾವನವರ ಸಲಹೆಯಿಂದ ಮೇಲೆ ಅದು ಅದ್ಭುತವಾಗಿಯೇ ಇರಬೇಕು. ಹೌದೌದು, ನಿನ್ನ ಅದ್ಭುತವಾದ ರಾಯಭಾರಕ್ಕೆ ನನ್ನ ಅತ್ಯದ್ಭುತವಾದ ಸತ್ಕಾರವೇ ಸರಿ. ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತಕರನಾಗಿ ಸ್ವೀಕರಿಸುತ್ತೇನೆ. ಸ್ವೀಕರಿಸು ಸಹೋದರ ದುಶ್ಯಾಸನ. ಬಂಧಿಸು ಈ ಕೃಷ್ಣನನ್ನು. ಯಾರನ್ನು ಬಂಧಿಸಿರ? ಮಂದಮತಿಗಳಿರಾ? ಹಾಗಾದ್ರೆ ನನ್ನನ್ನು ಈಗಲೇ ಬಂಧಿಸಿ. ಅಣ್ಣ, ಎಲ್ಲೆಲ್ಲಿಯೂ ಕೃಷ್ಣ, ಎಲ್ಲೆಲ್ಲಿಯೂ ಕೃಷ್ಣ.